सो ಒಂದ ಕಡೆ ಮಹಿಳಾ ಐಎಎಸ್ ಐಪಿಎಸ್ ಅಧಿಕಾರಿಗಳ ಫೈಟ್ ಜೋರಾಗ್ತಾ ಇದೆ ರೂಪಾ ರೋಹಿಣಿ ವಿರುದ್ಧ ಶೀಘ್ರದಲ್ಲೇ ಸರ್ಕಾರದಿಂದ ಯಾವ ರೀತಿ ಕ್ರಮ ಜರುಗಿಸಲಾಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ ರೋಹಿಣಿ ಸಿಂಧೂರಿ ರೂಪಾ ವಿರುದ್ಧ ಸಿಎಂ ಕೂಡ ಆಕ್ರೋಶವನ್ನ ಹೊರ ಹಾಕಿದ್ರು ಬೆಳಗ್ಗೆ ಅಷ್ಟೇ ಇಬ್ಬರು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ ಗೃಹ ಸಚಿವ ಆರಗ ಜ್ಞಾನೇಂದ್ರ ಕೂಡ ಈಗಾಗಲೇ ಸಿಂಧೂರಿ ರೂಪಾ ಜೊತೆ ಸಿಎಸ್ ಮಾತುಕತೆ ನಡೆಸಿದ್ದಾರೆ ಇಬ್ಬರ ದೂರನ್ನ ಕೂಡ ಸ್ವೀಕರಿಸಿದ್ದಾರೆ ಸಿಎಸ್ ವಂದಿತಾ ಶರ್ಮಾ ಅವರು ಒಟ್ಟಾರೆ ಈ ಎಲ್ಲಾ ಬೆಳವಣಿಗೆಯಿಂದ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ ಯಾಕಂದ್ರೆ ಕರ್ನಾಟಕದಲ್ಲಿ ಹೀಗೆ ಐಎಎಸ್ ಐಪಿಎಸ್ ಮಹಿಳಾ ಅಧಿಕಾರಿಗಳು ಹಾದಿಬೀದಿ ರಂಪಾಟ ಮಾಡುತ್ತಾ ಇದ್ದಾರೆ ವೈಯಕ್ತಿಕ ವಿಚಾರಗಳನ್ನು ತೆಗೆದು ಮಾಧ್ಯಮಗಳ ಮುಂದೆ ಸಾರ್ವಜನಿಕವಾಗಿ ಕಿತ್ತಾಡ್ತಾ ಇದ್ದಾರೆ ಅಥವಾ ಅವರ ತೇಜೋವಧೆಯನ್ನ ಇವರು ಮಾಡೋದು ಅಥವಾ ಇವರ ಕುರಿತಾಗಿ ಅವರು ಕಂಪ್ಲೇಂಟ್ ಕೊಡ್ತೀವಿ ಅನ್ನುವಂತ ಬೆಳವಣಿಗೆ ಇದೆಯಲ್ಲ ಇದು ಕೇವಲ ರಾಜ್ಯ ತಲೆಗೆ ತಗಿಸುವಂತ ವಿಚಾರ ಅಲ್ಲ ಸರ್ಕಾರ ತಲೆ ತಗಿಸುವುದರ ಜೊತೆಗೆ ಇಡಿ ದೇಶವೇ ತಿರುಗಿ ನೋಡುವಂತ ಒಂದು ಘಟನೆ ಆಗಿರೋದ್ರಿಂದ ಸರ್ಕಾರ ಇದಕ್ಕೆ ಯಾವ ರೀತಿಯಾಗಿ ಕ್ರಮ ಜರುಗಿಸುತ್ತೆ ಅನ್ನೋದು ಸದ್ಯದ ಪ್ರಶ್ನೆ ಇದು ವೈಯಕ್ತಿಕ ಅಂತ ಹೇಳಿ ಸುಮ್ಮನಿದ್ವಿ ಇದಿಗೆ ಮುಂದುವರಿತಾ ಹೋದ್ರೆ ಸರ್ಕಾರ ಬೇರೆ ರೀತಿ ಆಲೋಚನೆ ಮಾಡಬೇಕಾಗುತ್ತೆ ಅಂತ ಅನಿಸ್ತಾ ಇದೆ ಅಷ್ಟೇ ಅವರು ಖಾಸಗಿ ವ್ಯವಹಾರಕ್ಕೆ ನಾವ್ಯಾಕೆ ಮಾತಾಡೋಣ ಅಂತ ನಾವ್ಯಾರು ರಿಯಾಕ್ಟ್ ಮಾಡಿರಲಿಲ್ಲ ಬಟ್ ವಿಧಾನಸೌಧದ ಮುಂದೆ ಎಲ್ಲ ಗಲಾಟೆ ಆಗುತ್ತೆ ಅದು ಇದು ಆಗುತ್ತೆ ಅನ್ನೋ ಸ್ವಲ್ಪ ಔಟ್ ಟೇಕ್ ಕೇರ್ ಇವರಿಗೆ ನಾವು ಅದನ್ನ ಸೀರಿಯಸ್ ತಗೊಂಡಿರಲಿಲ್ಲ ಇಲ್ಲಿ ಯಾವಾಗ ಗಲಾಟೆ ಶುರುವಾಗಿದೆ ಸ್ವಲ್ಪ ಮಟ್ಟಿಗೆ ನಾವು ಚೀಫ್ ಮಿನಿಸ್ಟರ್ ಎಲ್ಲ ಕೂತ್ ಮಾತಾಡ್ತೀವಿ ರಿಫೈ ಮಾಡಬೇಕು ನಾವು ಹೋಗಿ ಅದೇನೇನ ಆಗಿದೆ ಅಂತ ಹೇಳಿ ನೋಡಿ ಎಲ್ಲರೂ ಒಂದ ಕಡೆ ಶಿಸ್ತಿನ ಪಾಲನೆ ಆಗಂಗ ನೋಡ್ಕೋ ಇದೆಲ್ಲ ಆಗಬಾರದಾಗಿತ್ತು ಅವರವರು ಅವರವರ ಮಿತಿನ ತಿಳ್ಕೋಬೇಕಾಗಿತ್ತು ಮತ್ತೆ ಅವರ ಮನೆ ವ್ಯವಹಾರಗಳನ್ನು ಸಾರ್ವಜನಿಕವಾಗಿ ತರೋದಕ್ಕೆ ಮೊದಲೇ ಕನಿಷ್ಠ ನಾವು ಯಾವ ಸ್ಥಾನದಲ್ಲಿ ಇದೀವಿ ಅಂತ ಆಲೋಚನೆ ಮಾಡಬೇಕಾಗಿತ್ತು ನಾವು ಪ್ರಾಥಮಿಕವಾಗಿ ವಿಸ್ತಾರ ನ್ಯೂಸ್ ನಿಖರ ಜನಪರ